ಮಾರ್ನಿಂಗ್ 7 o'clockಗೆ ಎಲ್ಲರೂ ಫ್ರೆಂಡ್ಸ್ ಮೀಟಾಗಿ ದಾವಣಗೆರೆಯಲ್ಲಿ ಗಾಡೀಲಿ ಫ್ಯೂಲ್ ಹಾಕ್ಕೊಂಡು ಈಗ ಮೂವ್ ಆಗ್ತಾ ಇದ್ದೀವಿ. ಎಸ್, ಇವರೆಲ್ಲ ಯಾರಂತ ನೋಡ್ತಿದ್ದೀರಾ? ಇವ್ರು ಯಾರು ಅಲ್ಲ, ಇವರೆಲ್ಲ ನನ್ನ ಬೆಸ್ಟ್ ಫ್ರೆಂಡ್ಸು. ಈಗ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ. ಯು ವಿಲ್ ಎಂಜಾಯ್ ಇಟ್. ಕರಡಿ ನೋಡ್ತೀಯ? ಕರಡಿ ಈಗ ನಾವು ದಾವಣಗೆರೆಯಿಂದ ಕುಂದೂರು ಹಿಲ್ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಒಂದು 7-8 ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಅವ್ರು ಯಾರು ಅಂತ ಇಂಟ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ನಾನು ನೆಕ್ಸ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ಪಕ್ಕ ಅವ್ರು ಯಾರು ನನ್ನ ಫ್ರೆಂಡ್ಸ್ ಅಂತ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡ್ತೀನಿ. ದಾವಣಗೆರೆಯಿಂದ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ನೀವು ಫ್ರೆಂಡ್ಸ್ ಜೊತೆ ಬರ್ಬೋದು. ಇದೇನು ದೊಡ್ಡ ಹಿಲ್ ಸ್ಟೇಷನ್ ಅಲ್ಲ, ಒಂದು ಸಣ್ಣ ಹಿಲ್ ಸ್ಟೇಷನ್ನು. ಇಲ್ಲಿ ಕ್ಯಾಮ್ರಾಮನ್ ಬಂದ್ಬಿಟ್ಟು ಸ್ವಾತಿಯವರು. ಇವಾಗ ಗಾಡಿ ಎಲ್ಲರೂ ಒಂದು ಸೈಡ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಭಾಳ ಸುಸ್ತಾಗ್ಬಿಟ್ಟಾರ. ಹಂಗೆ ಈಗ ರೊಟೇಟ್ ಆಗಿ ಸೆಲ್ಫಿ ಆನ್ ಮಾಡ್ಕ. ಅವಳು ಆ ಕಡೆಗೆ ಸೆಲ್ಫಿ ಮಾಡಿಲ್ಲ, ಹಿಂಗೆ ಇರೋದು. ಈ ಹಿಲ್ ಸ್ಟೇಷನ್ಗೆ ಪೀಕ್ ಪಾಯಿಂಟ್ ಅಂತ ಏನಿಲ್ಲ. ನಾವು ಒಂದು ಪಾಯಿಂಟ್ ಹತ್ರ ಹೋದ್ವಿ, ಅದೇ ಪೀಕ್ ಪಾಯಿಂಟ್ ಅನ್ಕೊಬೇಕಷ್ಟೆ. ವಿಡಿಯೋ ಆನ್ ಆಗಿತ್ತಾ? ಓ, ಸ್ವಲ್ಪ ಹತ್ರ ಬರ್ರು. ಯಾಕೆ ಇಷ್ಟು ನಿಂತಿರಿ? ದಪ್ಪಾಗಿರೇನೋ ಒಂದೇ ನಿಮಿಷ. ಆ್ಯಕ್ಚುಲಿ ಅದು ಯಾವುದೋ ಪ್ರೀ ಪ್ಲ್ಯಾನ್ ಅಲ್ಲ, ಸಡನ್ನಾಗಿ ಲಾಸ್ಟ್ ಡೇನೇ ಹೋಗೋಣ ಅಂತ ಹೇಳಿ ಹೋಗಿದ್ದು. ನೀವು ಕೂಡ ಯಾವತ್ತೂ ನೀವು ಪ್ರೀ ಪ್ಲ್ಯಾನ್ ಮಾಡಿದರೆ ಯಾವುದು ಸಕ್ಸಸ್ ಆಗಲ್ಲ. ಹಾಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರೇ ನಾವು ಹೋಗೋದು. ಇವರೆಲ್ಲ ನನ್ನ ಫ್ರೆಂಡ್ಸು ಸಿಕ್ಕಿರಲಿಲ್ಲ. ಸೊ ಲಾಸ್ಟ್ ಹಿಂದಿನ ದಿನ ನಾವು ಮೀಟಾಗಿ ಸೊ ಹಿಂಗೆ ಹೋಗೋಣ ಅಂತೇಳಿ ಹೋಗಿದ್ದೆ. ಆ್ಯಕ್ಚುಲಿ ಇನ್ನೂ ನಾನು ಸುಮಾರು ಫ್ರೆಂಡ್ಸ್ ಇದರಲ್ಲಿ ಜಾಯ್ನ್ ಆಗಿಲ್ಲ. ಸೊ ಆ್ಯಕ್ಚುಲಿ ಐ ಆಮ್ ಮಿಸ್ಸಿಂಗ್ ದಮ್. ಕವರ್ ಆದಂಗೆ ಫುಲ್ ನಾವು ಏನಕ್ಕಪ್ಪ ಇಷ್ಟೆಲ್ಲ ಉಚ್ಚಾಟ ಮಾಡ್ತಿದ್ದೀವಿ ಅಂದರೆ ಏನೋಕ್ಕಲ್ಲ, ಅದು ಒಂದು ಫೋಟೋಕ್ಕೋಸ್ಕರ. ಆ ಫೋಟೋ ಹಿಂಗೆ ಬಂದಿದೆ ಅಂತ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಸೊ ಆ ಫೋಟೋಸ್ಗೆ ಇಷ್ಟೆಲ್ಲ ರಂಪಾಟ ಮಾಡ್ತಿರೋದು ನಾವು. ಆ್ಯಂಡ್ ಯಾರು ಹೋಗಿದ್ವಿ ನಾವು ಅಂತ ಹೇಳಿದರೆ, ನಾನು, ಸಂಗೀತ, ಸ್ವಾತಿ, ಶಶಿ, ಲೋಕೇಶ್, ಚೈತ್ರ, ಹೇಮಾ ಮತ್ತು ಮನು, ರಾಖಿ ಮತ್ತು ಲಾಸ್ಟಲ್ಲಿ ಪ್ರಸನ್ನ ಜಾಯ್ನ್ ಆದ. ನನ್ನ ಫ್ರೆಂಡ್ಸ್ ಯಾರ್ಯಾರಂತ ಅದೇನು ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿದ್ರೆ ಪಕ್ಕ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾವು ಕುಂದೂರು ಹಿಲ್ ಸ್ಟೇಷನ್ ನೋಡಿ ಮತ್ತು ಶಾಂತಿ ಸಾಗರ ನೋಡಿ ಹಾಗೆ ಚನ್ನಗಿರಿಲಿರೋ ಪ್ಲೇಸಸ್ ಎಲ್ಲ ನೋಡಿದ್ವಿ. ಬಟ್ ನನ್ನ ಹತ್ರ ವೀಡಿಯೋಸ್ ಇಲ್ಲದೆ ಇರೋ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ನಾನು ಹೋದರೆ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಫ್ರೆಂಡ್ಸ್ ಜೊತೆ ಹೋಗಿದ್ದು ಸೀರಿಯಸ್ಲಿ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸು. ಫ್ಯಾಮಿಲಿ ಜೊತೆ ಹೋದರೆ ಅದೇ ಒಂಥರ ಎಕ್ಸ್ಪೀರಿಯನ್ಸು. ಬಟ್ ಫ್ರೆಂಡ್ಸ್ ಜೊತೆ ಇದ್ದರೆ ಅದು ಲೈಫ್ ಲಾಂಗ್ ಮೆಮೊರೇಬಲ್ ಆಗಿ ಇರುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತೆ ಅಂದ್ಕೊಂಡಿರ್ತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೇಗೆ ಅನಿಸು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.